ಅತ್ತೆ ಬನ್ನಿ ಅತ್ತೆ, ಹೋಗ್ಬಿಟ್ಟು ಅಲ್ಟ ಓಡಾಡ್ಕೊಂಬಿಟ್ಟು ಬರೋಣ. ಮಾವ ಏನಾನ ಫೋನ್ ಮಾಡಿದ್ರಾ? ಅಯ್ಯೋ ಪೊದ್ದಿ, ಇಲ್ಲ ಸುಮ್ಕಿರಮ್ಮಿ. ನೀರು ಸಿಕ್ಕಿದ್ರೆ ನಿಮ್ಮ ಮಾವಯ್ಯ ಫೋನ್ ಮಾಡಿದಂಗಿತ್ತಾನ? ನಿಮ್ಮ ಮಾವಯ್ಯ ಮಾಡೇ ಮಾಡ್ತಾನೆ. ಒಸಿ ಸುಮ್ಕಿರಮ್ಮಿ. ಅಯ್ಯೋ ಅತ್ತೆ, ಜೀವ ಎಲ್ಲ ಅಲ್ಲೇ ಐತೆ. ನೀರು ಸಿಗ್ತದ ಸಿಗಕ್ಕಿಲ್ವಾ ಅನ್ನೋದೇನಿಯ ನನಗಂತೂ ಯೋಚನೆ ಆಗೋಗ್ಬಿಟ್ಟೈತೆ ಕಣತ್ತೆ. ಹೆಂಗೋ ಎಲ್ಲ ಒಳ್ಳೇದಾಗ್ಲಿ ಅಂತ ಮಾಡಿದ್ದೀನಿ, ಏನೋ ಸಿಗ್ಲಿ ಅಂತ ನನ್ನ ಆಸೆ. ಅದಕ್ಕೆ ಹೋಗಿ ಅಲ್ಲೇ ನಿಂತ್ಕೊಂಡ್ರೆ ಮಾಮ, ಅಯ್ಯೋ ಹೋಗಮ್ಮ ಶಬ್ದ ಬಿಸ್ಲು ಶಾನೆ, ಯಾಕಿಲ್ಲ ನಿಂತ್ಕೊಂಡಿದ್ಯಾ, ಫೋನ್ ಹಾಕ್ತೀನಿ ಹೋಗಮ್ಮ ಅಂತ ಕಳಿಸ್ತದೆ. ಅವಾಗಿಂದ ಕಾಯ್ತಾ ಇದ್ದೀನಿ ನಾನಂತೂ. ಯಾವಾಗ ಮಾಮ ಫೋನ್ ಹಾಕ್ತದೋ ಹೋಗ್ಬಿಡೋಣ ಅಂತ. ಅಯ್ಯೋ ಒಸಿ ಸಮಾಧಾನ ಮಾಡ್ಕ. ಸಮಾಧಾನ ಹೆಂಗಿದ್ರು ಫೋನ್ ಹಾಕಿ ಆಗ್ತದೆ. ಸಿಕ್ಕರು ಫೋನ್ ಆಗ್ತದೆ, ಸಿಗ್ಲಿಲ್ಲ ಅಂದ್ರೂ ಫೋನ್ ಆಗ್ತದೆ. ನೀನು ಯಾಕೆ ಯೋಚನೆ ಮಾಡ್ತೀಯಾ? ನೀನು ಸುಮ್ಕಿರು. ಅಗ್ಲಾಗ್ಲಕ್ಕೂ ಹೊಲ್ತಕ್ಕೆ ಹೋಗ್ಬಿಟ್ಟು ಬಂದರೆ ಹೆಂಗೆ ಹೇಳು? ಸಿಕ್ಕೇ ಸಿಗ್ತದೆ. ಆತ್ರಿಗೆ ಆಂಜನೇಯ ಆಡ್ದಂಗೆ ಆಡ್ತಾ ಇದೀಯ ನೀನು. ಹಂಗಲ್ಲ ಕಣತ್ತೆ. ಎಲೆಕ್ಷನ್ ವಿಷಯ ಅಲ್ವಾ, ಹಂಗೂ ಊರ್ ಜನಕ್ಕೆಲ್ಲ ಉಪಕಾರ ಆದಂಗೂ ಆಯ್ತದೆ. ಈಗ ಅಕಸ್ಮಾತ್ ಫೇಲ್ಗಿಲ್ ಆಗ್ಬಿಟ್ರೆ ಅಂತ ಭಯ ನನಗೆ. ಅಯ್ಯೋ ಆದ್ರೆ ಭಯ ಪಡ ಅಂತದೇನೈತೆ? ಫೇಲ್ ಆದ್ರೆ ಭಯ ಅಂತಂದ್ರೆ ಅಯ್ಯೋ ಒಪ್ಪದು. ಈಗೇನು ಕಾಸು ಹೋದ್ರೆ ಹೋಗ್ಲಿ, ನಿಂಗೆ ಸಮಾಧಾನ ಸಿಗ್ತದೆ ಅಂತಂದ್ರೆ ಇನ್ನೊಂದು ಬೋರ್ ಕೊರ್ಸಿದ್ರೆ ಆಗಕ್ಕಿಲ್ವಾ? ಅಲ್ಲ ಅತ್ತೆ, ಒಂದೇ ಬೋರಾಗೆ ಸಕ್ಸಸ್ ಆದ್ರೆ ನನಗೂ ಖುಷಿ ಆಯ್ತದಲ್ಲ ಅಂತ ಅಷ್ಟೇನಿಯ. ಅಂತೂ ಸಕ್ಸಸ್ ಆಗ್ಲೇಬೇಕು ಅನ್ನೋದೇನಿಯ ನನ್ನ ಆಸೆ ಅಷ್ಟೇನಿ. ಹೆಂಗೋ ಒಂದೇ ಬೋರಾಗೆ ಸಕ್ಸಸ್ ಆಗೋಗ್ಬಿಟ್ರೆ ಅಷ್ಟೇನಿಯ ಸಾಕು, ಇನ್ನೇನೂ ಬೇಡ. ಆಯ್ತದೆ, ನಿಮ್ಮ ಮಾಮ ಫೋನ್ ಹಾಕ್ಲಿ, ಸುಮ್ಕಿರು. ಅಯ್ಯೋ ನಂಗೆ ಹೊಲ್ತಕ್ಕೆ ಹೋಗ್ಬೇಕು ಅನ್ನಿಸ್ತದೆ. ಅಲ್ಲಿ ನೀರು ಸಿಕ್ತೋ ಇಲ್ವೋ ಯಾರಿಗೆ ಗೊತ್ತು. ನಮ್ಮ ಜನಗಳಿಗೆ ಎಲ್ಲನೂ ಹೇಳ್ಬೇಕು, ಹಿಂಗೆ ನೀರು ಸಿಕ್ಕೈತೆ, ನಿಮ್ಮೆಲ್ರಿಗೂ ನಾವು ನೀರು ಕೊಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಲ್ರಿಗೂ ಹೇಳ್ಬೇಕು. ಅವರೆಲ್ಲ ಖುಷಿ ಪಡಬೇಕು. ಅದೇನೇನಿಯ ನನ್ನ ಆಸೆ. ಆದರೆ ಇನ್ನೂ ಯಾವಾಗೋ ಏನೋ ಸಿಗ್ತದೋ ಸಿಗಲ್ವೋ ಗೊತ್ತಿಲ್ಲ. ಈಗಳೇ ಪದಿ ನಿಮ್ಮ ಮಾಮ ಫೋನ್ ಮಾಡ್ತಾ ಐತೆ. ಅತ್ತೆ ಮಾತಾಡಿ ಅತ್ತೆ, ಮಾತಾಡಿ. ಹಲೋ, ಹಾಂ ಹೇಳ್ರಿ. ಓ ಹೌದೇ, ಆಯ್ತು ಬರ್ತೀವಿ. ಆಯ್ತು ರೀ, ಆಯ್ತು. ಹೌದಾ? ಸರಿ ಬಿಡಿ, ಆಯ್ತು. ಅತ್ತೆ ಏನತ್ತೆ, ನೀರು ಸಿಕ್ಕದ್ವಂತ? ಅಯ್ಯೋ ನೋಡಿಯಮ್ಮಿ, ಬೋರು ಕೊರೆಯಕ್ಕೆ ಆಗದಿರೋವಷ್ಟು ನೀರು ಸಿಕ್ಬಿಟ್ಟವಂತೆ. ಆಗಲೇ 800 ಅಡಿ ಏನಂತೆ ಕೊರೆದಿದ್ದು, ಒಳ್ಳೆ ನೀರು ಸಿಕ್ಕವಂತೆ. ಹೌದಾ ಅತ್ತೆ, ನಿಜನಾ? ಅಪ್ಪ ಸದ್ಯ ಬರೀ ಕಣೆ. ನಾನಂತೂ ಸಿಗ್ತದೋ ಸಿಗಲ್ವೋ ಅಂತೇಳ್ಬಿಟ್ಟು ಟೆನ್ಷನ್ ಹೋಗ್ಬಿಟ್ಟಿದ್ದೆ ಕಣತ್ತೆ. ನಾನಂತೂ ಸದ್ಯ ಸಿಕ್ತಲ್ಲ, ಅಷ್ಟೇ ಸಾಕು. ಅತ್ತೆ ಬನ್ನಿ ಅತ್ತೆ, ಹೋಗ್ಬಿಟ್ಟು ಬರೋಣ. ಮಾವ ಏನಾರ ಹೇಳ್ತಾ? ಏನಿಲ್ಲ, ಅದೇ ಪೂಜೆ ಸಾಮಾನುಗಳೆಲ್ಲ ಎತ್ಕೊಂಡ್ಬಿಟ್ಟು ಬರ್ರಿ, ಪೂಜೆ ಗೀಚೆಗೆ ಅಂತ ಹೇಳ್ಬಿಟ್ಟು ಗಂಗಮ್ಮನ ಸಾಮಾನ ಎತ್ಕೊಂಡ್ಬಿಟ್ಟು ಬರ್ರಿ ಸರ್ನ ಅಂತ ಹೇಳ್ತು. ಚೆನ್ನಾಗಿ ಸಿಕ್ಕವಂತೆ ನೀರು. ನಾನು ಹೇಳಿಲ್ವಾ ಪೊದ್ದು, ನೀನು ಒಳ್ಳೆ ಗುಣಕ್ಕೆ ಒಳ್ಳೇದಾಗೇ ಆಯ್ತದೆ ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ವಾ? ನನಗೆ ಗೊತ್ತಿತ್ತು ನೀರು ಸಿಗ್ತವೆ ಅಂತ. ಹಬ್ಬ ಸದ್ಯ ಹೆಂಗೋ ನೀರು ಸಿಕ್ತಲ್ಲ, ನಂಗೆ ಅಷ್ಟೇನೆ ಸಾಕು. ಅತ್ತೆ ಬನ್ನಿ ಅತ್ತೆ, ನನಗಂತೂ ತಡ್ಕೊಳಕ್ಕಾಯ್ತಿಲ್ಲ, ನೋಡ್ಬೇಕು ಓಡೋಗ್ಬಿಟ್ಟು. ನೀರು ಹೆಂಗೆ ಸಿಕ್ಕವೆ, ಏನು ಎತ್ತ ಹೆಂಗೆ ಚಿಮ್ತಾವೆ ಅಂತ ಹೇಳ್ಬಿಟ್ಟು ನಾನು ನೋಡಬೇಕು ಕಣತ್ತೆ. ಬನ್ನಿ ಹೋಗೋಣ. ಬನ್ನಿ ರಾಧಕ್ಕ, ಬರ್ರಿ ಸರ್ನ ಹೋಗೋಣ. ಗೌಡ್ರೆ ಒಳ್ಳೆ ನೀರು ಸಿಕ್ಬಿಟ್ಟೈತೆ ನಿಮ್ಗಂತೂ. ಏನು ಹಿಂಗೆ ಚಿಮ್ತಾವಲ್ಲ ನೀರು ಮಾತ್ರ. ಅದೇನೋ ಅದೃಷ್ಟನೋ ನಮ್ಮ ಅದೃಷ್ಟನೋ ಗೊತ್ತಿಲ್ಲ ಕಣಪ್ಪ. ನೋಡು ಒಳ್ಳೆ ನೀರು ಸಿಕ್ಬಿಟ್ವು ನಮ್ಗಂತೂ. ಹೆಂಗೋ ಸದ್ಯ ಊರು ಒಳ್ಳೇದಕ್ಕೆ ತಾನೇ ಮಾಡ್ತಿರೋದು ಎಲ್ಲನೂ. ಸದ್ಯ ಒಳ್ಳೇದಾಗೋಗ್ಬಿಟ್ರೆ ಅಷ್ಟೇನೇ ಸಾಕು. ಪಾಪ ಒಳ್ಳೆ ಎಷ್ಟು ಇಂಚ್ ಸಿಕ್ಕವ ನೀರು? ಏನೋ 4-5 ಇಂಚ್ ಸಿಕ್ಕವೆ ಅಂತಿದ್ರಪ್ಪ. 4 ಇಂಚ್ ಸಿಕ್ಕಿರ್ಬೋದು, 5 ಇಂಚು ಏನೋ ಗೊತ್ತಿಲ್ಲ ನನಗೂ ಸರಿಯಾಗಿ. ಇನ್ನೂ ಕೊರಿತೀವಿ ಅಂತ ಫೋರ್ಸ್ ಮಾಡ್ತಾವ್ರೆ. ಅತ್ತೆ ನೋಡ್ದ ಅತ್ತೆ, ಎಷ್ಟು ನೀರು ಸಿಕ್ಬಿಟ್ವು ಅತ್ತೆ. ನನಗಂತೂ ಬಹಳ ಖುಷಿ ಆಯ್ತೈತೆ ಕಣತ್ತೆ. ಅಯ್ಯೋ ಮಾವಯ್ಯ, ಒಳ್ಳೆ ನೀರು ಸಿಕ್ಬಿಟ್ಟವೆ ಅಲ್ವಾ ಮಾವಯ್ಯ? ಊಪದ್ದು ಗಂಗಮ್ಮಗೆ ತಂದಿದ್ದೀರಿ ನಾವು. ಪೂಜೆ ಎಲ್ಲ ಮಾಡ್ಬಿಟ್ಟು ಕಣಗಿಣ ಎಲ್ಲ ಅರ್ಪಿಸ್ಬಿಟ್ಟು ನಮಸ್ಕಾರ ಮಾಡ್ಬಿಡಿ. ಇನ್ನೇನು ಎಲ್ಲನೂ ಕೊರಿಯೋದು ನಿಲ್ಲಿಸ್ತಾವ್ರಂತೆ. ಪೋರ್ಸು ಶಾನೆ ಆಯ್ತಂತೆ, ನೀರಿನ ಪೋರ್ಸು ಶಾನೆ ಆಯ್ತಂತೆ. ಅದಕ್ಕೆ ಏನಿಯ ಕೊರಿಯೋದು ನಿಲ್ಲಿಸ್ತೀನಿ ಅಂತ ಹೇಳ್ತಾವ್ರಿ. ಅಬ್ಬಾ, ಈ ಬ್ಯಾಸ್ಗೆನಾಗೂ ಒಳ್ಳೆ ಸಂದಾಗ ಸಿಕ್ಕದ್ವಲ್ರಿ. ನಾನು ನಿಮ್ಗೆ ಹೇಳೋಣ ಬ್ಯಾಸ್ಗೆನಾಗ ಆಗಕ್ಕಿಲ್ಲ ಅಂತ ಅನ್ಕೊಂಡೆ. ಇನ್ನು ಯಾಕೆ ಪೊದ್ದು ಎಲ್ಲ ಪೋರ್ಸ್ ಮಾಡ್ತಿದ್ರಲ್ಲ, ಆತ ಕೊರಲಿ ಅಂತ ನಾನು ಸುಮ್ಕೆ ಆದೆ. ಅಕ್ಕ ಹೆಂಗೋ ಊರು ಉದ್ಧಾರ ಆಗಕ್ಕೆ ಒಳ್ಳೆ ಕೆಲಸಕ್ಕೆ ಅಂತ ಮಾಡಿದ್ದೀರಾ. ಹೆಂಗೋ ಎಲ್ಲ ಒಳ್ಳೇದಾಗೈತೆ, ಖುಷಿ ಪಡಿ. ನೀರು ಸಿಕ್ಕವಲ್ಲ, ಹೋಗಿ ಗಂಗಮ್ಮನ ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ಟು ನಮ್ಮ 3 ಜನಕ್ಕೆಲ್ಲ ಒಂದು ಸಿಹಿ ಸುದ್ದಿಯ ಹೇಳ್ಬಿಡಿ. ನನಗೂ ಗೊತ್ತಿರಲಿಲ್ಲ, ಈಗ ಗೌಡ್ರು ಹೇಳ್ದಾಗ ಏನಿಯ ಗೊತ್ತಾಗಿದ್ದು. ಊರು ಜನಗಳಿಗೋಸ್ಕರ ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಈಗಲೇ ಏನಿಯ ಗೊತ್ತಾಗಿದ್ದು. ಹೋಗಿ ಗಂಗಮ್ಮನ್ನೆಲ್ಲ ಮಾಡ್ಬಿಟ್ಟು ಊರು ಜನಗಳಿಗೆಲ್ಲ ಹೇಳಿರಂತೆ. ಬನ್ನಿ, ಊರು ಜನ ಅಂತೂ ಭಾಳ ಖುಷಿ ಪಟ್ಬಿಡ್ತಾರೆ. ಓನಪ್ಪ, ಎಲ್ಲ ನನ್ನ ಸಸ್ಯನೇನಿಯ. ಅಯ್ಯೋ ಮಾಡಣಾತೆ. ಹೆಂಗೋ ಅವಳು ಖುಷಿನೇನಿಯ, ನಾನು ಖುಷಿ ಕಣಪ್ಪ. ಸರಿ ಪದು ತಗೋಬಾವ, ಬಂದು ಪೂಜೆ ಮಾಡ್ಬಿಟ್ಟು ಮೊಡ್ಲಕ್ಕಿ ಅರ್ಪಿಸ್ಬಿಡು ಗಂಗಮ್ಮ ತಾಯಿಗೆ. ಸರಿ ಮಾವಯ್ಯ. ಅಯ್ಯೋ ಅಕ್ಕ ನೋಡ್ರಿ, ನಿಮ್ಮನ್ನೆಲ್ಲ ಇಲ್ಲಿಗೆ ಸೇರಿಸಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಅತ್ತೆಯವರು ಇದಕ್ಕೋಸ್ಕರ ಖುಷಿಗೋಸ್ಕರ ಈಗ ಗೊತ್ತಲ್ವಾ
ಊರಾಗ ಎಲ್ರಿಗೂ ನೀರಿನ ಬಾಧೆ ಅಣ್ಣ ನಿಮ್ಗೂ ಗೊತ್ತು ಎಲ್ಲ ಶಾನೆ ಆಗೋಗ್ಬಿಟ್ಟೈತೆ ನೀರಿನ ಬಾಧೆ ಎಲ್ಲೋದ್ರೂ ನೀರು ಸಿಗ್ತಾ ಇಲ್ಲ ಕುಡಿಯಕ್ಕೆ ನೀರಿಲ್ಲ ಒದ್ದಾಟ ಆಗೋಗ್ಬಿಡ್ತದೆ ಕೆರೆ ಎಲ್ಲ ಬತ್ತೋಗ್ಬಿಟ್ಟೈತೆ ಊರ್ ಜನ ನೀರಿಗೆಲ್ಲನೇ ಪರದಾಡ್ತಾವ್ರೆ ಟ್ಯಾಂಕ್ಗಳಾಗ ಒಡಸ್ಕೊತಾವ್ರೆ ನೀರು ಗೀರೆಲ್ಲನೂ ಪ್ರತಿಯೊಂದು ಟ್ಯಾಂಕಾಗ ಒಡಸ್ಕೊತಾವ್ರೆ ಅದಕ್ಕೆ ನಾನೇನೇ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಟ್ಯಾಂಕು ಗೀಂಕು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಒಡಸ್ಕೊಂಡು ಮಾಡಿ ಇದೆಲ್ಲ ಮಾಡೋದಕ್ಕಿನ್ನೂ ನಾವು ಯಾಕೆ ಬೋರ್ ಕೊರಿಸ್ಬಾರ್ದು ಅಂತ ನಾವು ಅಂದ್ಕೊಂಡ್ವಿ ಬೋರ್ ಕೊರಿಸ್ಬಿಟ್ಟು ಯಾಕೆ ನಮ್ಮ ಜನಗಳಿಗೆ ಎಲ್ಲನೂ ನೀರನ್ನ ಫ್ರೀಯಾಗಿ ಕೊಡಬಾರ್ದು ಅಂತ ತುಂಬಾನೇ ಯೋಚನೆ ಮಾಡಿದ್ವಿ ಅದಕ್ಕೆ ನಮ್ಮ ಮನೆ ಕಡೆಯಿಂದನೇ ಒಂದು ನಿರ್ಧಾರ ಮಾಡಿಬಿಟ್ಟು ನಾವು ಊರಿಗೋಸ್ಕರ ಅಂತನೇ ಬೇರೆ ಸರ್ಕಾರ ಜಮೀನಾಗೆಲ್ಲ ಪರ್ಮಿಷನ್ ಅಲ್ಲಿ ತಗೋಬೇಕಿತ್ತಲ್ಲ ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಜಮೀನಾಗೇನೇ ನಾವು ಕೊರೆಸಿದ್ದೀವಿ ನಮ್ಮ ಜಮೀನಾಗೇನೇ ಎಲ್ಲನೂ ಕೊರೆಸ್ಬಿಟ್ಟು ಈಗ ನೀರೆಲ್ಲನೂ ಸಿಕ್ಕೈತೆ ಕಾರಣ ನಮ್ಮೂದ್ರಾಗ ಎಲ್ಲನೂ ಸಿಕ್ಕೈತೆ ಅದಕ್ಕೆ ಅದೇ ನೀರನ್ನ ನಮ್ಮ ಊರಿನ ಜನಗಳಿಗೆಲ್ಲನೂ ನೀರು ಬಿಡಬೇಕು ಅದೇ ನಮ್ಮ ಪಂಪ್ಗಳಿಂದನೇ ಊರು ಇದಕ್ಕೆ ನೀರನ್ನ ಹಾಯಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಕಡೆಯಿಂದ ಎಲ್ಲರೂ ನಿರ್ಧಾರ ಮಾಡಿದ್ವಿ ಎಲ್ಲ ಊರಿಗೆ ಒಳ್ಳೇದಾಗಲಿ ಊರ ಜನಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾ ಇದ್ದೀವಿ ಏನಕ್ಕ ಜಯಕ್ಕ ಭಾಳ ಒಳ್ಳೆ ಕೆಲಸ ಮಾಡಿದೆ ಕಣಕ್ಕ ನಿಜವಾಗೂ ನಾವಂತೂ ನೀರನ್ನ ಟ್ಯಾಂಕರ್ ಒಳಗೆ ಅಲ್ಲಿ ಇಲ್ಲಿ ಒಡಿಸ್ಕೋಬೇಕಾಗಿತ್ತು ದೇವ್ರಣೆ ನಿಮ್ಮಿಂದ ಊರು ಉದ್ಧಾರ ಆಗೋ ಕೆಲಸ ಏನೇ ಮಾಡ್ಬಿಟ್ವಿ ಕಣಕ್ಕ ದೇವ್ರಣೆ ನೀವು ಇಷ್ಟೆಲ್ಲ ಊರುಗಳಿಗೋಸ್ಕರ ಮಾಡ್ತಿರೋದು ನೋಡಿ ನನಗಂತೂ ಭಾಳ ಖುಷಿ ಆಗ್ತೈತೆ ನನಗಂತೂ ನಿಜವಾಗೂ ಎಂಥ ಖುಷಿ ಆಗ್ತೈತೆ ಅಂತ ಹೇಳಿದ್ರೆ ದೇವರು ಒಳ್ಳೇದು ಮಾಡಲಿ ನಿಮ್ಗಂತೂ ನಿಮ್ಮ ವಂಶ ಎಲ್ಲನೂ ಸಂದಕ್ಕಿರಲಿ ಅಂತ ನಾನು ದೇವ್ರ ತಗ ಬೇಡ್ಕೊತಾ ಇದ್ದೀನಿ ನಿಜವಾಗ್ಲೂ ಕಣಕ್ಕ ಜಯಕ್ಕ ದೇವ್ರು ಇದ್ದಂಗೆ ನೀನಂತೂ ಅಕ್ಕ ಎಂತ ಒಳ್ಳೆ ಕೆಲಸ ಮಾಡ್ಬಿಟ್ಟೆ ಕಣಕ್ಕೋ ಪಕ್ಕದೂರಿಂದ ನೀರು ಎತ್ಕೊಂಡ್ಬಿಟ್ಟು ಬಂದಿದ್ದೀವಿ ನಾವಂತೂ ಅಯ್ಯೋ ಪಕ್ಕಗಳು ಆ ಊರು ಈ ಊರು ಅಂತ ಹೇಳ್ಬಿಟ್ಟು ಕಂಡೋರ್ ಊರುಗಳಿಂದ ಹೋಗ್ಬಿಟ್ಟು ನೀರು ಎತ್ಕೊಂಡ್ಬಿಟ್ಟು ಬಂದ್ವಿ ನಮ್ಮೂರಾಗ ನೀರಿರಲಿಲ್ಲ ನನ್ನ ಹೆಂಡತಿ ಯಾವಾಗೂ ಏಳೋಳು ನೀರಿಲ್ಲ ಅಂತ ಹೇಳ್ಬಿಟ್ಟು ಕೊನೆಗೂ ಬೋರ್ ಎಲ್ಲ ಪರಿಸ್ಬಿಟ್ಟು ಒಳ್ಳೆ ಕೆಲಸ ಮಾಡ್ಬಿಟ್ರಿ ಗೌಡ್ರೆ ನಮ್ಮ ಕಡೆಯಿಂದ ನಿಮ್ಗೊಂದು ದೊಡ್ಡ ನಮಸ್ಕಾರ ಅಯ್ಯೋ ಇದ್ರಾಗ ನನ್ನ ಕೈ ಬಡ ಏನೂ ಇಲ್ಲ ಕಣಪ್ಪ ಎಲ್ಲ ನನ್ನ ಹೆಂಡತಿ ಸಸಿಗಳದೇನೇನಿಯ ಹೆಂಗಸ್ರುಗಳಿಗೆ ಗೊತ್ತಿರ್ತದಲ್ವಾ ನೀರಿನ ಕಷ್ಟ ಏನು ಅಂತ ಗಂಡಸ್ರಿಗೆ ಏನು ಗೊತ್ತಿರ್ತದೆ ನಾವೇನು ಹೊತ್ಕೊಬಿಟ್ಟು ಬರ್ತೀವ ಏನು ಮಾಡ್ತೀವಿ ನಾವೇನು ಹೊತ್ಕೊಬಿಟ್ಟು ಬರಲ್ಲ ಏನೂ ಮಾಡಲ್ಲ ನಮ್ಗೇನು ಗೊತ್ತಿರ್ತದೆ ಹೇಳು ಊರು ವಿಚಾರ ಎಲ್ಲನೂ ಎಲ್ಲ ಈಗ ನೋಡು ನನ್ನ ಹೆಂಡತಿ ನನ್ನ ಸಸಿ ಅಂದ್ರೇನೇನಿಯ ಎಲ್ಲ ಮುಂದೆ ನಿಂತ್ಬಿಟ್ಟು ಇಲ್ಲ ಊರ ಜನಗಳು ಕಷ್ಟ ಆಯ್ತೈತೆ ನೀರೆಲ್ಲ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಂತನೇ ನಿಮಗೆ ಅಂದರೆ ಊರ ಜನಗಳಿಗೆ ಅಂತನೇ ಬೋರ್ ಕೊರೆಸಿದ್ದು ಕಟ್ರಪ್ಪ ಇನ್ನು ಆರಾಮಾಗಿ ನೆಮ್ಮದಿಯಾಗಿರ್ಬೋದು ನಾಳೆಯಿಂದ ಎಲ್ಲ ನೀರನ್ನು ಪೈಪ್ ಲೈನು ಬಿಟ್ಬಿಡ್ತೀವಿ ಎಲ್ಲರಿಗೂ ಪ್ರತಿಯೊಬ್ಬರು ಮನೆಗೂ ನೀರು ಸಿಗ್ತದೆ ಇಲ್ಲ ಟ್ಯಾಂಕ್ಗಳಿಗೆ ನೀರು ಬಿಟ್ಬಿಡ್ತೀವಿ ನೀವು ಆರಾಮಾಗಿ ಬಳಸ್ಕೋಬೋದು ಯಾವ ತೊಂದರೆನೂ ಇಲ್ಲ ಜಯಕ್ಕುಂಗೆ ಜಯ ಅಯ್ಯೋ ಅಣ್ಣ ಈ ಜೈಕಾರ ಎಲ್ಲ ಏನೂ ಬೇಡ ನಮಗೆ ಹೆಂಗೋ ಜನಗಳಿಗೆ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು ನೋಡಿ ನಮ್ಮ ಅತ್ತೆನೂ ಎಲೆಕ್ಷನ್ ನಿಂತ್ಕೊಂಡೈತೆ ಇನ್ನೂ ಊರುದ್ದಾರಾಗ ಅಂತ ಕೆಲಸ ಮಾಡ್ತದೆ ನಮ್ಮ ಅತ್ತೆನೂ ನಿಮಗೂ ಗೊತ್ತು ನಾವು ಗೆಲ್ತೀವೋ ಸೋಲ್ತೀವೋ ಅಂತ ಗೊತ್ತೇ ಇಲ್ಲ ಎಲ್ಲರೂ ಗೆದ್ದು ಮ್ಯಾಲೇನಿಯ ಎಲ್ಲ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ ನಮ್ಮ ಅತ್ತೆ ಗೆಲ್ಲೋದಕ್ಕಿಂತ ಮುಂಚೆನೇನಿಯ ಊರಿಗೆ ಒಳ್ಳೆ ಕೆಲಸ ಮಾಡೈತೆ ಇನ್ನೂ ಗೆದ್ದೇ ಇಲ್ಲ ನಮ್ಮ ಅತ್ತೆ ಆದ್ರೂ ಮುಂಚೆನೇನಿಯ ಒಳ್ಳೇದಾಗಲಿ ಅಂತ ಒಳ್ಳೆ ಕೆಲಸ ಮಾಡೈತೆ ಅದಕ್ಕೆ ದಯವಿಟ್ಟು ನಿಮ್ಮ ಮಾತುಗಳನ್ನ ನಮ್ಮ ಅತ್ತೆ ಕಾಕ್ಬಿಡ್ರಿ ಅಂತ ಕೇಳ್ಕೊತೀನಿ ಅಷ್ಟೇ ಈಗ ನಮ್ಮ ಅತ್ತೆ ಸೋತ್ರು ನಾವೇನು ನೀರೇನು ನಿಲ್ಸೋದಿಲ್ಲ ನಮ್ಮ ಜನಗಳಿಗೆ ಅಂತ ಬಿಟ್ಟರೆ ನೀರೇನು ನಿಲ್ಸೋದಿಲ್ಲ ಗೆದ್ರು ನಮ್ಗೆ ಇನ್ನೂ ಖುಷಿನೇನಿಯ ಸುಮ್ಕೆ ನಿಮ್ಮ ಹತ್ರ ಕೇಳ್ತಾ ಇದ್ದೀವಿ ಅಷ್ಟೇನಿಯ ದಯವಿಟ್ಟು ಓಟ್ ಹಾಕಿ ಆ ಕೆಲಸ ಮಾಡ್ತೀವಿ ಈ ಕೆಲಸ ಮಾಡ್ತೀವಿ ಅಂತ ಸುಮ್ಮನೆ ಬುಲ್ಡೆ ಹೊಡೆದ್ಬಿಟ್ಟು ನಾವಂತೂ ನಿಮ್ಮ ಹತ್ರ ಓಟ್ ಎಲ್ಲನೂ ಕೇಳೋದಿಲ್ಲ ಕೆಲಸ ಕಾರ್ಯ ಮಾಡಿಬಿಟ್ಟೇನೆ ಓಟ್ ಕೇಳ್ತಾ ಇದ್ದೀವಿ ದಯವಿಟ್ಟು ನಮ್ಮ ಅಮೂಲ್ಯವಾದ ಮತನ ನಮ್ಮ ಅತ್ತೆ ಜಯಕ್ಕಂಗೆ ಏನಿ ಹಾಕ್ಬೇಕು ಕೋಳಿ ಗುರ್ತಿಗೆ ಏನಿ ಹಾಕ್ಬೇಕು ಅಂತ ನಿಮ್ಮ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀನಿ ಅಕ್ಕ ಇಷ್ಟೆಲ್ಲ ಮಾಡಿದ್ಮೇಲೆ ಊರುದ್ದಾರಾಗ ಕೆಲಸ ನೀವು ಇಷ್ಟೆಲ್ಲ ಹೇಳಿ ಮಾಡಿದ್ಮೇಲೆ ನಾವು ಓಟ್ ಹಾಕ್ತಿದ್ದಂಗೆ ಇರ್ತೀವಿನಕ್ಕ ನಮ್ಮ ಓಟ್ ಯಾವತ್ತಿದ್ರು ನಿಮ್ಗೆ ಏನ್ಯಾ ನಮ್ಮ ಓಟ್ ಬಗ್ಗೆ ನೀವು ಮಾತಾಡಲೇಬೇಡಿ ನಮ್ಮ ಓಟ್ ಅಂತೂ ಮಿಸ್ ಅಂತೂ ಮಾಡೋಕ್ಕಿಲ್ಲ ಕಣಕ್ಕ ದೇವ್ರನ್ನ ಇಷ್ಟೊಂದೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತಂದಮೇಲೆ ಓಟ್ ಹಾಕ್ತಿದ್ದಂಗೆ ಇರೋಕ್ಕಾಯ್ತದ ಅಕ್ಕ ಇಲ್ಲ ಕಣಕ್ಕ ನಮ್ಮ ಓಟ್ ಯಾವತ್ತಿದ್ರು ನಿಮ್ಗೇನೇನಿಯಾ ನಿಮ್ಗೆ ಅಷ್ಟೇನೇನಿಯಾ ಓಟು ಅಣ್ಣ ಒಳ್ಳೆ ಕಾರ್ಯ ನೋಡ್ಬಿಟ್ಟು ಓಟ್ ಹಾಕ್ರಿ ನಾನೇನೋ ನಿಮ್ಗೆ ಆಸೆ ಇಟ್ಬಿಟ್ಟೇನು ಓಟ್ ಕೇಳ್ತೀರಾ ಒಳ್ಳೆ ಕಾರ್ಯ ಮಾಡಿದ್ರೆ ಓಟ್ ಹಾಕಿ ಅಷ್ಟೇನಿಯಾ ನನಗೆದ್ರೆ ನನಗೆ ಎಷ್ಟಾಯ್ತದೆ ಅಷ್ಟು ಊರಿಗೆ ಒಳ್ಳೇದಾಗಕ್ಕೆ ಸಹಾಯ ಮಾಡ್ತೀನಿ ಸರಿನಾ ಇನ್ನು ನಾಳೆಯಿಂದ ಯಾರು ಯೋಚನೆ ಮಾಡಬೇಡಿ ನೀರಿಗೆ ಎಲ್ಲ ಇವತ್ತೇನಿಯ ಮೋಟ್ರ್ ವ್ಯವಸ್ಥೆ ಎಲ್ಲ ಮಾಡ್ತಾ ಇದೀವಿ ಆದಷ್ಟು ಬೇಗ ಎಲ್ಲ ಮುಗೀತದೆ ಸರಿ ಕಣಕ್ಕ ಆಯ್ತು ಮವ ನಡೀರಿ ಮವ ಊರಿಗೆಲ್ಲ ನೀರು ಬಿಡೋ ವ್ಯವಸ್ಥೆನ ಮಾಡಿವ್ರಂತೆ ನಡೀರಿ ಸರ್ನ ಹ್ಞೂ ಸರಿ ಕಣವ ಬರ್ರಿ ಅಲ್ಲ ಎಲ್ರೂ ಗೆದ್ದ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಜಯಕ್ಕ ಗೆಲ್ಲೋದಕ್ಕಿಂತ ಮುಂಚೆನೇ ಎಲ್ಲ ಮಾಡ್ಬಿಟ್ಟು ತೋರಿಸ್ಬಿಟ್ಟೈತಲ್ಲ ಲೆಕ್ಕ ಹಾಕಿ ಎಷ್ಟು ಒಳ್ಳೇದು ಅಂತ ಹೇಳ್ಬಿಟ್ಟು ನೋಡಕ್ಕ ನಾವೇನ ಹಾಕಿದ್ರೆ ಪಾಪ ಜಯಕ್ಕಂಗೆ ಓಟ್ ಹಾಕ್ಬೇಕು ಊರು ಉದ್ಧಾರ ಆಗಂತ ಕೆಲಸ ಮಾಡೈತೆ ಊರಿಗೆ ಒಳ್ಳೇದಾಗಲಿ ಅಂತ ಇಷ್ಟೆಲ್ಲ ಮಾಡೈತೆ ನೀವೇ ಯೋಚನೆ ಮಾಡಿ ಅಲ್ವಾ ನಂಗೂ ಹಂಗೆ ಅನ್ನಿಸ್ತೈತೆ ಭಾಳ ಒಳ್ಳೆ ಕೆಲಸ ಮಾಡೈತೆ ನಾವು ಎಷ್ಟು ಒದ್ದಾಡ್ ಸಾಯ್ತಿದ್ವಿ ಹೇಳು ನಾವಂತೂ ಅಯ್ಯೋ ನೀರು ಅಂತ ಒದ್ದಾಡ್ ಸಾಯ್ತಿದ್ವಿ ಅಂತದ್ರಾಗೆ ಒಳ್ಳೆ ಕೆಲಸ ಮಾಡೈತೆ ಬಿಡಪ್ಪ ಇವಕ್ಕ ಅಂತೂ ದೇವ್ರನೇ ಯಾನೇ ಒಳ್ಳೆ ಕೆಲಸ ಮಾಡ್ಬಿಟ್ಟೈತೆ ನಮ್ಗಂತೂ ಹೆಂಗೋ ಬಿಡು ದೇವ್ರು ದೊಡ್ಡನು ಇಷ್ಟೆಲ್ಲ ಮಾಡಿ ಅವ್ರು ನೀರು ಕುಡಿತೀವಿ ನಾವು ಅಂತದ್ರಾಗ ಅವ್ರು ಓಟ್ ಹಾಕ್ತಿದ್ದಂಗೆ ಇರಕ್ಕಾಯ್ತದೆ ಅವ್ರಿಗೆ ಓಟ್ ಹಾಕನ್ ಬರ್ರಿ
ಹ್ಞೂ ಹೇಳಪ್ಪ. ನಾವು ಅವ್ರು ನೀರು ಕುಡಿತೀವಿ, ಅದೇನೋ ಇಷ್ಟು ದಿನ ಅಷ್ಟು ದೂರ ಹೋಗ್ಬಿಟ್ಟು ಹೊತ್ಕೊಂಡ್ಬಿಟ್ಟು ಬರಬೇಕಿತ್ತು. ಈಗ ಹೊತ್ಕೊಂಡ್ಬಿಟ್ಟು ಬರಿದಂಗೆ ಮನೆಗೆ ಏನೇ ಕುಂತ್ಕೊಂಡು ನೀರು ಕುಡಿತೀವಿ ಅಂತಂದಮೇಲೆ ಅಷ್ಟು ಮಾಡಿದಂಗೆ ಇರಕ್ಕಾಯ್ತದೆ. ಅದೇ ಮತ್ತೆ ಬರ್ರಿ ಬರ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಕೊನೆಗುಣ್ವೆ ಪೊದ್ದಿದ್ರಾಗೆ ನೀರು ಸಿಕ್ಬಿಟ್ಟೈತೆ ಕಣಮಿ. ಪೊದ್ದಿ ಅಂತುನ್ವೆ ಎಷ್ಟು ಮೆರಿತಾವಳೆ ಅಂತ ಹೇಳ್ಬಿಟ್ಟು ನೀನು ಗೊತ್ತಾ? ಯಪ್ಪ ಯಪ್ಪ ಯಪ್ಪ, ಅವಳಂತೂ ಹೊಸಿ ಮೆರಿತಿಲ್ಲ, ಅದೆಷ್ಟು ಮೆರಿತಾವಳು. ಊರು ಜನಗಳೆಲ್ಲನೂ ಪೊದ್ದಿಗೆ ಜೈ ಜಯಕ್ಕುಂಗೆ ಜೈ ಅಂತ ಹೇಳ್ಬಿಟ್ಟು ಎಷ್ಟು ಜನ ಕೂಗ್ತಾ ಇದ್ರಂತೆ ಗೊತ್ತೇ? ಕೇಳಿಸ್ಕೊಂತಿದ್ರೆ ಹೊಟ್ಟೆ ಉರಿತೈತೆ. ಇನ್ನು ನೋಡ್ಬಿಟ್ಟಿದ್ರೆ ಎಷ್ಟು ಹೊಟ್ಟೆ ಉರಿ ಅದೇಳು. ಲೇ ಮಗಳೇ, ಏನೋ ಒಂದು ವ್ಯವಸ್ಥೆ ಮಾಡೇ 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 ಅಂತ ಹೇಳ್ಬಿಟ್ಟು ನೀನು ಅಷ್ಟು ಬೇಡ್ಕತಾ ಇವ್ನಿ, ಆದ್ರೂ ನಿನ್ನ ಕೈಲಿ ಏನು ಮಾಡೋಕ್ಕಾಯ್ತಿಲ್ವಲ್ಲ? ಲೇ ಹೊಳಿ ಅಂದ್ರೆ ಏನು ಮಾಡ್ತೀರಿ? ಏನೋ ಪ್ಲಾನ್ ಮಾಡಿ ಹೊಟ್ಟೆಗೆಲ್ಲ ಬೆಂಕಿ ಬಿದ್ದಂಗೆ ಆಗೈತೆ ನನಗಂತೂ. ಅಲ್ಲ, ಊರು ಜನಕ್ಕೆಲ್ಲ ನೀರು ಬಿಡ್ತೀನಿ ಅಂತ ಆಗಲೇ ಅನೌನ್ಸು ಮಾಡ್ಬಿಟ್ಲಂತೆ. ಇನ್ನು ಊರು ಜನ ಎಲ್ಲನೂ ಮಾತಿನ ಮುಂಚೆನೆಯ ಅಯ್ಯೋ ಇನ್ನ ನಾವಂತೂ ಜಯಕ್ಕಂಗೆ ಓಟಾಕ್ಬೇಕು, ನಾವಂತೂ ಇನ್ನು ಜಯಕ್ಕಂಗೆ ಓಟಾಕ್ಬೇಕು ಅಂತ ನೀನೇ ಮಾತಾಡ್ತಾವ್ರೆ. ಅಯ್ಯೋ ಅತ್ತೆ, ನಾವು ಬೇರೆ ಥರ ಪ್ಲಾನ್ ಮಾಡೋಣ, ನೀವು ಸುಮ್ಕಿರ್ರಿ. ನಾನು ಇವಳು ಸೇರ್ಕೊಂಡು ಯೋಚನೆ ಮಾಡ್ತೀವಿ. ಅಲ್ಲ, ನಿಮ್ಮ ಮಗ ಇದ್ದಿದ್ರೆ ಸೊರಗೋದು. ನಿಮ್ಮ ಮಗ ನೋಡಿ 30 ಎಂಟಿ ಅಂತ ಹೆಂಡ್ತಿಯಿಂದ ತಿರುಗದೇನಿ ಆಗೋಯ್ತು ನಿನ್ನ ಮಗಂಗೆ. ಆ ರಾಕ್ಷಸಿ ಅದೇನು ಮಾಡವಳು ಮೋಡಿ, ಆ ದೇವ್ರಣೆ ನಾಕಾಣಿ, ಅದೇನು ಮೋಡಿ ಮಾಡವಳು, ಏನು ಕತೆನೋ. ಅಯ್ಯೋ ಬುಡತಗೆ, ಅದೇನು ಮಾಡೋದ್ಲು, ಅದು ಯಾವಾಗೂ ಎಂಟಿ ಅಂತ ತಿರುಗ್ತಾನೆ ಇತ್ತಾನೆ 30. ಅಮ್ಮ ಹಾಳು ಬಿದ್ದೋಗ್ಲಿ ಬಿಡು, ಅವ್ನ ಕತೆ ಬಿಟ್ಬಿಡು. ಅವ್ನಿಗೊಂದು ಗತಿ ಕಾಣ್ಸಕ್ಕೆ ನಾನು ಆಗಲೇ ಏನೋ ಐಡಿಯಾ ಹುಡುಕಿದ್ದೀನಿ. ಅದು ಬಿಟ್ಬಿಟ್ಟು ಇವಾಗ ನಾವು ಹೆಂಗೆ ಉದ್ಧಾರ ಆಗಬೇಕು ಅದನ್ನು ಮಾತ್ರ ಯೋಚನೆ ಮಾಡೋಣಮ್ಮ. ನಾವು ಹೆಂಗೆ ಉದ್ಧಾರ ಆಗಬೇಕು, ನಾವು ಹೆಂಗೆ ಚೆನ್ನಾಗಿರಬೇಕು, ನಾವೇನು ಮಾಡಬೇಕು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು. ನೋಡು, ಇವಾಗ ಅವಳು ಅದು ಮಾಡೋಳೆ ಅಂದರೆ ನಾವು ಅದಕ್ಕಿನ್ನೂ ಚೆನ್ನಾಗಿರೋದು ಏನೋ ಮಾಡಬೇಕು. ಸದ್ಯದ ಪರಿಸ್ಥಿತಿಗೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡು. ಸರಿ, ಈ ಕಿತ್ತಾದ ಏನನ್ನ ಹಾಕೊಂಡೋಗ್ಲಿ, ಅವಳಂತೂ ಗೆಲ್ಲಬಾರ್ದು ಅಷ್ಟೇ ನೆನೆಯ. ಅವಳಿಗೆಂದ್ರೆ ಇನ್ನಿಷ್ಟು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ನಾವೇ ಗೆಲ್ಲಬೇಕು. ಅದಕ್ಕೇನು ಮಾಡಿಸ್ತಿರೋ ಮಾಡ್ರಿ ನೀವೇ ನೆನೆಯ. ನಿಮ್ಮಿಬ್ಬರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ. ನನ್ನ ಮಗ ಬೇಜವಾಬ್ದಾರಿ, ನನ್ನ ಮಗ ಅಲ್ಕೊಂಡು ಹೆಂಡ್ತಿ ಹಿಂದೆ ಬಿದ್ದವನೇ. ಸರಿನಮ್ಮ, ಈಗ ದುಡ್ಡು ಎಷ್ಟಾದ್ರೂ ಖರ್ಚಾಗಲಿ ಪರವಾಗಿಲ್ಲ ಅಂತ ಹೇಳ್ತಾ ಇದೆಯಾ ತಾನೆ? ಮತ್ತೆ ಬಿಟ್ಟಾಕು, ನಾವು ನೋಡ್ಕೊತೀನಿ ಎಲ್ಲನೂ. ಎಷ್ಟಾದ್ರೂ ಹೋಗ್ಲಿ, ಎಷ್ಟನ ಬಿಡ್ಲಿ, ನಾವು ನೋಡ್ಕೊತೀವಿ. ಸರಿ, ಅದೇನು ಮಾಡ್ತಿರೋ ಬೇಗ ಮಾಡಿ ಸಾಯಿರಿ ಸುಮ್ಕೆ ನೆನೆಯ. ನಂಗೆ ತಲೆ ಕೆಡಿಸ್ಬೇಡಿ ರೀ. ಆ ಪೊತ್ತಿಗೆ ಬುದ್ಧಿ ಕಲ್ಸಕ್ಕಾಗಲಿಲ್ಲ ನಮಗೆ. ಆ ಪೊತ್ತಿಗೆ ಬುದ್ಧಿ ಕಲ್ಸಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ. ನಮ್ಮ ಅಮ್ಮನ ಎಲೆಕ್ಷನ್ ಗೆಲ್ಲಕ್ಕೆ ಏನಾದ್ರು ಒಂದು ತಲೆ ಉಪಯೋಗಿಸಿ ಒಂದು ಐಡಿಯಾನ ಕೊಡ್ರಿ. ನಾನು ಯೋಚನೆ ಮಾಡ್ತೀನಿ. ಒಂದು 10 ನಿಮಿಷ ಒಂದು ದೊಡ್ಡ ಕಾಪಿ ಮಾಡ್ಕೊಟ್ಬಿಡು, ಹಂಗೆ ಬ್ರೈನ್ ವರ್ಕ್ ಆಯ್ತದ ನನಗಂತೂ. ಸರಿ ಸರಿ ಆಯ್ತು, ಬನ್ನಿ ಬೇಗ.